ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಪಾಪಹರ ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಪಾಪಹರ ನಾಮ ವಿರೂಪ ಪ್ರಣವ ಸ್ವರೂಪ ನಾಮ ವಿರೂಪ ಪ್ರಣವ ಸ್ವರೂಪ ಜಯ ಶಿವ ಶಂಕರ ಮಹಾದೇವ ಜಯ ಶಿವ ಶಂಕರ ಮಹಾದೇವ ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಪಾಪಹರ ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ ಹುಟ್ಟಿದ್ದು ಕೈಲಾಸ ಬೆಳೆದಿದ್ದು ಶ್ರೀಶೈಲ ತ್ರಿಪುರ ಸಂಹಾರಕ ವರಮೋಕ್ಷದಾಯಕ ತ್ರಿಪುರ ಸಂಹಾರಕ ವರಮೋಕ್ಷದಾಯಕ ಗೌರಿನಾಥ ಹೇ ಪರಮೇಶ ದೇವಾದಿ ದೇವ ಪಾಪಹರ ದೇವಾದಿ ದೇವ ಪಾಪಹರ ದೇವಾದಿ ದೇವ ಪಾಪಹರ ಶಿವಸತಿಯರಿಗೆ ವಂದಿಸುವೆನು. ನಿನಗೆ ಮಂಗಳವಾಗಲಿ ನಂದೀಶ್ವರ. ಭಕ್ತ, ನೀನಿಲ್ಲದ ತಾಣದಲ್ಲಿ ಶಿವನಿಲ್ಲ. ಇಲ್ಲವೆಂದನ ಬೇಡ ಪ್ರಭುದೇವ. ಅಲ್ಲಿ ಸೇವಿಸುತ್ತಾ ಬಿಡುವಿಲ್ಲದೆ ಸೇವೆಯನ್ನು ಮಾಡುತ್ತಾ ಕುಳಿತಿರುವ ನಾ ಭಕ್ತ. ಭಕ್ತ, ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತ ನಾನಲ್ಲ ಪ್ರಭುದೇವ. ಮೆಚ್ಚುಗೆಯ ಮಾತು ನನಗೇಕೆ? ನೀನಲ್ಲದೆ ಅದಾರುಂಟು ನಿಜ ಭಕ್ತ. ನೀನೇ ನಾನು, ನಾನೇ ನೀನು. ತಂದೆಯಾದ ಪರಮೇಶ್ವರನನ್ನು ನೋಡಿದ್ದಾಯಿತು, ತಾಯಿಯಾದ ಜಗನ್ಮಾತೆಯನ್ನು ಕಂಡಿದ್ದಾಯಿತು. ನಿಮ್ಮೀರ್ವರ ದರ್ಶನದಿಂದ ನಾನು ಪುನೀತನಾದೆನು. ನಿನ್ನ ರೂಪವನ್ನು ನೋಡಿದೆನು, ನಿನ್ನ ಭಕ್ತಿಯನ್ನೂ ಮಾಡಿದೆನು, ನಿನ್ನ ನಾಮವನ್ನು ಪಾಡಿದೆನು. ನಾನಿನ್ನು ಹೊರಡಲು ಅನುಮತಿಯನ್ನು ಕರುಣಿಸು ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂಕಾರವೇ ಶಿವಮಯವೋ ಎಲ್ಲೆಡೆ ನೋಡಿದರು
ನೋಡಿದೆಯ? ನಲಿದಾಡಿ ನಮಿಸುತ್ತಿರುವುದಾ ನಲ್ಲ ಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ? ಅತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಮತ್ತೆ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಂಪಾದ ತಾವರೆಗಳ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾಗಿರುವ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ದೇವಿ ಸ್ವಾಮಿ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪ. ಪರಮೇಶ್ವರ, ದೇವಿ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನ ನವಚೇತನ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ನಿನ್ನ ಮನದ
ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಿಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಕವಿಸುತ್ತಿರುವ ಮಿಂಚಿನ ಎಣಿಕೆಯಂತೆ ಭಯಂಕರದಿಂದ ರಂಜಿಸುತ್ತಿರುವ ಗಂಗಾ ಪ್ರವಾಹದಂತೆ ತನ್ನೆರಡು ಶುಂಡಾಲಿಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನಿಗಳನ್ನು ಮೇಲಕ್ಕೆಸೆಯುತ್ತಿರುವ ಆ ನೀರಾನಿಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ಅಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಉರುತರದ ಭಸ್ಮರುದ್ರಾಕ್ಷಿ ಮಾಲಭೂಷಿತಳ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ ಆ, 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 ಆ ಭಕ್ತಿಯಿಂದ ಭುಜಿಸಿದ ನೀನೋರ್ವಳೆಯೇ ಶಿವಭಕ್ತಳಾದೆ. ಭಕ್ತಿಯಿಂದ ಬಂದಿತೆ ಈ ಭಾಗ್ಯಸುದೇವ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ, ನಿನ್ನ ನೆಲೆಯನ್ನು ಕಂಡವರ ಪರಮೇಶ್ವರ. ನೀಂ ಕಾಣಲಿಲ್ಲವೇ ರಾಜೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕೃತಳಾಗಿ ನನ್ನನ್ನು ಭಜಿಸಲು ನಾನಾಂತೆ ನಿನಗೊಂದು ನಿಜ ರೂಪು. ಆ ನಿನ್ನ ಪ್ರೇಮಕ್ಕಾಗಿ ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗೆ ಹೇಗೆ ಶಂಕರ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ. ಸ್ವಾಮಿ, ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ್ಯ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ್ಯ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ್ಯ. ಸೂರ್ಯ ಚಂದ್ರ
ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿರುವುದು. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತಗಿರಿಯ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಎಷ್ಟಾದರೂ ಸಹೋದರನನ್ನು ಬಣ್ಣಿಸಲು ನೀನಲ್ಲವೇ ಶೌರಿ ಸಹೋದರಿ. ನಡೆ, ನಿನ್ನಣ್ಣನ ಬರುವಿಕೆಯನ್ನು ನೋಡುತ್ತಾ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನೇ ಕರುಣಕಾಂತನೇ ಮಹಾದೇವನೇ ಮಹಾದೇವನೇ ಕರುಣಕಾಂತನೇ ಮಹಾದೇವನೇ ಗಂಗಾಧರನೇ ವಿಭೂಷಣ ಗಂಗಾಧರನೇ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಮಹಾದೇವನೇ ಕರುಣಕಾಂತನೇ ಮಹಾದೇವನೇ ಅಂಗಜಹರನೇ ಜಂಗಮ ರೂಪನೇ ಅಂಗಜಹರನೇ ಜಂಗಮ ರೂಪನೇ ಗಂಗ ನೀಡುವ ಲಿಂಗಾರಾಧನೆ ಮಂಗಳ ನೀಡುವ ಲಿಂಗಾರಾಧನೆ ಮಹಾದೇವನೇ ಕರುಣಕಾಂತನೇ ಮಹಾದೇವನೇ ಮಹಾದೇವನೇ ಮಹಾದೇವನೇ. ಪಾರ್ವತಿ ಪರಮೇಶ್ವರಿಗೆ ನಮಸ್ಕರಿಸುವೆನು. ಬಾ ಕ್ಷೀರಸಾಗರನೇ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು ಸಹೋದರಿ. ಸಹೋದರಿ, ಈ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ನೀನು ಸುಖಿಯಾಗಿರುವೆ. ನನ್ನ ಪತಿ ಆದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ವೃತರಾಗಿರುವರಲ್ಲವೇನು? ಹೇಳು ಸತಿ, ಇನ್ನೇನು ಹೇಳಬೇಕು? ಎಲ್ಲವನ್ನೂ ಹೇಳು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವು ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸಿರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಗಳು ಸಿರಿ ಸಂಪತ್ತುಗಳಿಂದ ತುಂಬಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ಇನ್ನು ತವರು ಮನೆಗೆ ಹೋದರಂತೋ ಪುರುಷ ಪ್ರಾಯ. ಒಟ್ಟಿನಲ್ಲಿ ಪಂಚ ಪರುಷದಿಂದ ನಿರ್ಮಿಸಿದ್ದರು ಪತಿಯ ಗೃಹಕ್ಕಿಂತ ತವರು ಮನೆಯೇ ಮೇಲೆಂದು ಹೇಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳಿಯು. ಕೇಳಿದೆಯಾ ಸತಿ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನನ್ನ ಮಾತು ನನ್ನ ಭಾಗ್ಯ, ನಮ್ಮೀರ್ವರ ಬಾಂಧವೇನೂ ಭೂತೇಶ್ವರ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು. ಅದಿರಲಿ ಕ್ಷೀರಸಾಗರನೇ, ನಿನ್ನ ಬರುವಿಕೆಯನ್ನು ನೋಡಿದರೆ ಯಾವುದೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ರಮ್ಯ
ಆ ಬ್ರಹ್ಮದೇವನು ಇತ್ತ ಬಾರಲೇ ಇಲ್ಲವಲ್ಲ. ಅತ್ತ ನೋಡು ಪರಮೇಶ್ವರ, ಕನಕಾದ್ರಿಯ ತಪ್ಪಲಿನಲ್ಲಿ ಬಹು ಸಂಭ್ರಮದಿಂದ ಬರುತ್ತಿರೋಣ ಬ್ರಹ್ಮದೇವ. ಪೊರೆ ನಾಗಭೂಷ ಕೈಲಾಸವಾಸ ಪೊರೆ ನಾಗಭೂಷ ಪೊರೆ ನಾಗಭೂಷ ಕೈಲಾಸವಾಸ ಪೊರೆ ನಾಗಭೂಷ ಸುರನರ ವಂದಿತ ಕರುಣಾಳು ಈಶ ಸುರನರ ವಂದಿತ ಕರುಣಾಳು ಈಶ ಪೊರೆ ನಾಗಭೂಷ ಕೈಲಾಸವಾಸ ಪೊರೆ ನಾಗಭೂಷ ಸುರನರ ವಂದಿತ ದೇವಮಯೇಶ ಸುರನರ ವಂದಿತ ದೇವಮಯೇಶ ಮುಕುತಿಯ ನೀಡುವ ರಜತಾತ್ರಿವಾಸ ಮುಕುತಿಯ ನೀಡುವ ರಜತಾತ್ರಿವಾಸ ಹೇ ಶಂಕರ ಗಂಗಾಧರ ಕರುಣಾಳು ನಾನಮಿತೆ ಶಿವಶಂಕರ ಹೇ ಶಂಕರ ಜಗದೀಶ್ವರ ಕರುಣಾಳು ನಾನಮಿತೆ ಶಿವಶಂಕರ ಪೊರೆ ನಾಗಭೂಷ ಕೈಲಾಸವಾಸ ಪೊರೆ ನಾಗಭೂಷ ಪೊರೆ ನಾಗಭೂಷ ಪೊರೆ ನಾಗಭೂಷ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ಬಾ ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಮ್ಮ ನಮ್ಮ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ಕಾಯಕದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು. ವೇದಪತಿ, ನೀನು ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಮುಖ್ಯ ಉದ್ದೇಶ. ಹಾಗಿದ್ದರೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಗತಿಸುತ್ತಿರುವುದು ಕೇಳಿದೆಯ ಸತಿ? ಪರಮೇಶ್ವರ, ಬ್ರಹ್ಮದೇವನ ಮಾತುಗಳು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದರು. ಆದ್ದರಿಂದ ಅವರ ಕರುಣಾಮೃತ ನಿನಗೆ ಬೇಕಾಗಿರುವುದು. ಕೇಳಿದೆಯ ಸತಿ ಭಕ್ತರ ಭಿನ್ನಹವನ್ನ? ಇದೇನು ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಎಡವಿದಂತಾಯಿತಲ್ಲವೇನು? ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು, ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನರಿತವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಹೆಚ್ಚಿನ ಕರಹಿತರಾಗಿರುವರು. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿನ ತಾವರೆಯಂತೆ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣ ಸತಿ ಲಿಂಗಪತಿ ಎಂಬ ವೇದಘೋಷವನ್ನ. ಧನ್ಯಳಾದನು ದೇವ, ಧನ್ಯಳಾದನು. ಹೌದು, ಅದಕ್ಕಾಗಿಯೇ ಸರವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವರು. ನೀವು ಅಲ್ಲಿಗೆ ದಯಮಾಡಿಸಿ ಅಗ್ರಪೂಜೆಯನ್ನು ಕೈಗೊಳ್ಳಬೇಕೆಂದೂ ಬೇಡುವೆನು. ಪರಮೇಶ್ವರ, ತಳು ಮಾಡದೆ ಸತ್ಯಾಗಕ್ಕೆ ದಯಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಗಂಗಾಧರ ಕರುಣಾ
ಒದಗಿಸಿದೆನು ನೀನ ಗತಿಯರಿಗೆ ತಂದೆ ಮರಳಿ ನೀಡನಗೆ ಸೋಡಸಾತೆಯ ಸಚ್ಚಿದಾನಂದ ಮೂರ್ತಿಯೇ ನಿನ್ನ ಆಜ್ಞೆಯಲ್ಲಿ ಮೀರಿ ಏನಿರುವುದು ಏಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಹೇಳಯ್ಯ ಜಗದಾದ್ರಿಯೇ ಪರಮಾತ್ಮ ಶಾಂತನಾಗು ಚಂದ್ರಮ. ಶಾಂತಿ ಶಾಂತಿ ಎಲ್ಲಿಂದ ಬಂದಿತು ನನಗೆ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಕೈಲಾಸ ಕೈಲಾಸ ಈಗಲೀಗ ನನಗೆ ಶಾಂತಿಯಾಯಿತು. ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಹುರಿಯುತ್ತಿದ್ದ ಈ ನನ್ನ ದೇಹವು ಪರಮೇಶ್ವರನ ಪಾದಸ್ಪರ್ಶದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು? ಪರಮಾತ್ಮ, ಇದೊಂದು ದಕ್ಷ ದೇವನ ಶಾಪವಿದು. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡುವೆನು. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಅನೇಕ ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸಿರುವೆನ ದಕ್ಷ ಶಾಪ ವಿಮೋಚನೆಯನ್ನ. ಧನ್ಯನಾದೆನು ದೇವ, ಧನ್ಯನಾದೆನು. ಚಂದ್ರಮ, ನಿನ್ನ ಗಗನ ಮಾರ್ಗದ ದಿನಚರಿ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ದಯಾಕರನ ದಿವ್ಯವಾಣಿಯಿಂದ ನಾನಿಂದು ಧನ್ಯನಾದೆನು ದೇವ, ಧನ್ಯನಾದೆನು. ಬ್ರಹ್ಮ ವಿಷ್ಣು ದೇವತೆಗಳೇ, ಕಂಡಂತಾಯಿತೆ ಆ ದಕ್ಷ ಬ್ರಹ್ಮನ ಮಹತ್ ಕಾರ್ಯವನ್ನ. ಪರಮೇಶ್ವರ, ಪಾವನಾದನಿ ಚಂದ್ರಮ ತಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾಗ್ರವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಪುಣ್ಯಶಾಲಿ. ಎರಡನೇದಾಗಿ ಮುಂದೆ ಕಾಲದಲ್ಲಿ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದು ದಕ್ಷ ಶಾಪಹೀನಾಥನಾದೆನು. ಪರಮೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆ. ಚಂದ್ರಮ, ನಿನಗೂ ಸಹ ಅಲ್ಲಿಗೆ ಬರಲು ಕರೆಯುಂಟು. ಆಗಬಹುದು ದೇವ. ಏನಿ ಮಹದಾಶ್ಚರ್ಯ ತೋರ್ಬೋದು, ಏನಿ ಮಹದಾಶ್ಚರ್ಯ ತೋರ್ಬೋದು, ಮನುಮುನಿಯ ಆಶ್ರಮದ ಏನಿ ಮಹದಾಶ್ಚರ್ಯ ತೋರ್ಬೋದು. ಮಂದ ಮಾರುತನು ಚಂದದಿಂದಲೇ ಅಂದ ಬೀರುತ್ತೆ ನಂದ ಕಾಂತಿಯ. ಮಂದ ಮಾರುತನು ಅಂದದಿಂದಲೇ ಚಂದ ಬೀರುತ್ತೆ ನಂದ ಕಾಂತಿಯ. ಚಂದಿರ ನಂದದಿ ತುಂಬಿದ ತರದಿ, ಚಂದಿರ ನಂದದಿ ತುಂಬಿದ ತರದಿ, ಚಂದಿರ ಚಂದದಿ ತುಂಬಿದ ತೆರದಿ, ಚಂದಿರ ನಂದದಿ ತುಂಬಿದ ತೆರದಿ, ಚಂದಿರ ನಂದದಿ ತುಂಬಿದ ತೆರದಿ. ಇಂತು ಕಾಂಬುದು ಎಣ್ಣೆಯ ಆಶ್ರಮ, ಇಂತು ಕಾಂಬುದು ಎಣ್ಣೆಯ ಆಶ್ರಮ. ಏನಿ ಮಹದಾಶ್ಚರ್ಯ ತೋರ್ಪುದು, ಮನುಮುನಿಯ ಆಶ್ರಮದ ಏನಿ ಮಹದಾಶ್ಚರ್ಯ ತೋರ್ಪುದು, ಮಹದಾಶ್ಚರ್ಯ ತೋರ್ಪುದು, ಮಹದಾಶ್ಚರ್ಯ ತೋರ್ಪುದು. ಇದೇನಿದು? ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದಮಾರುತನು
ಈ ದಿವಸ ಉಷ್ಣಾಕಾರವಾಗಿ ತೋರುತ್ತಿರುವನಲ್ಲ, ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣಿಗೆ ಎಲೆಯುವುದಿರ ನಿಬಿಡವಾದ ಕಾಡಿನಂತೆ ಕಾಣುತ್ತಿರುವುದು. ಇರಲಿ, ಸರವಣ ತೀರದಲ್ಲಿ ದೇವತೆಗಳೆಲ್ಲರೂ ಸೇರಿ ಶಿವಸತ್ರ ಯಾಗವನ್ನು ಮಾಡಿ ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡುವುದಾಗಿ ವಸುಂಧರನು ಈಗಾಗಲೇ ಸುದ್ದಿಯನ್ನು ತಂದಿದ್ದನು. ಅಂದಿನಿಂದ ನನ್ನ ಮನಸ್ಸಿನಲ್ಲೇಕೋ ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಈ ಶಿಲಾತಲ್ಪದ ಮೇಲೆ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ರಜತಾದ್ರಿವಾಸರವ್ಯಕಾಂಗುಜಾ ಭೃಗುನಂದನವೋ ರಜತಾದ್ರಿವಾಸರವ್ಯಕಾಂಗುಜಾ ಭೃಗುನಂದನವೋ ಅಗ್ರ ಪೂಜಾ ಹರಗೆ ವಾರೇ ಅಗ್ರ ಪೂಜಾ ಹರಳೆ ಭೃಗು ಮೌನಿ ನೇತ್ರನಿಗೆ ತೋರ್ಪುದೆಂದು ಭೃಗೋ ನಂದನವೋ ಭೃಗು ಮೌನಿ ನೇತ್ರ ರಮ್ಯ ಕಾಂಬೋದ ಯೋಗಿ ಚರಣದಲ್ಲಿ ಭೃಗು ಮೌನಿ ನೇತ್ರ ರಮ್ಯ ಕಾಂಬೋದ ಯೋಗಿ ಚರಣದಲ್ಲಿ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೈ ನೀಲ ಮೇಘ ಶ್ಯಾಮ ನೋಡೆ ಭೃಗು ಮೌನಿ ನೇತ್ರಮಿಗೆ ತೋರ್ಪುದೆಂತ ಭೃಗು ಮೌನಿ ನೇತ್ರ ರಮ್ಯ ಕಾಂಬೋದ ಯೋಗಿ ಚರಣದಲ್ಲಿ ನಿಜ ಯೋಗ ಭಾಗ್ಯ ನಿಮ್ನಾಗ ಭೂಷಣ ಯಾಗ ಭಾಗ್ಯ ಬರುತ್ತನೆ ನಿಜ ಯೋಗ ಭಾಗ್ಯ ನಿಮ್ನಾಗ ಭೂಷಣ ಯಾಗ ಭಾಗ್ಯ ಗಂಗಧರ ಶೃಂಗಧರ ಶೃಂಗಿವರ ಗಂಗಾಧರ ಗಂಗಾಧರ ಶೃಂಗವರ ಶೃಂಗಿವರ ಗಂಗಾಧರ ರಜತಾದ್ರಿವಾಸರಮ್ಯ ಕಾಣುಗ ಭೃಗು ನಂದನವೋ ನಿಜ ಭಕ್ತ ಕಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ನಿಜ ಭಕ್ತ ಕಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ ಚಕ್ರಧರ ಭಕ್ತಿವರ ಶಕ್ತಿಧರ ಯುಕ್ತಿವರ ಭೃಗು ಮೌನಿ ನೇತ್ರಮಿಗೆ ತೋರ್ಪುದೆಂತ ಭೃಗು ಮೌನಿ ನೇತ್ರ ರಮ್ಯ ಕಾಂಬೋದ ಯೋಗಿ ಚರಣದಲ್ಲಿ ಕ್ಷೀರಸಾಗರನೇ ಅಲ್ಲಿ ನೋಡು, ಈ ವನಮಧ್ಯದ ಒಂದು ದಟ್ಟವಾದ ಮರದಡಿಯಲ್ಲಿ ಯಾವಳೋ ಓರ್ವ ಗಂಧರ್ವ ಸುತೆಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಕೇಶರಾಶಿಯನ್ನು ಒಣಗಿಸಲೋ ಸುಧಾ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ತೋರುತ್ತಿರುವುದು. ಮತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು
ಸರೋವರದಲ್ಲಿ ಈಜಾಡಿದ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕಕ್ಕಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕರನ್ನೇ ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿದ ಇನ್ನರ್ಧ ಶರೀರವು ಅತ್ಯಾಶ್ಚರ್ಯಕರವಾಗಿ ತೋರುತ್ತಿರುವುದಲ್ಲವೇ? ಪರಮೇಶ್ವರ, ಪ್ರಪಂಚದಲ್ಲಿ ಆಶ್ಚರ್ಯಕರವಾದ ಸಂಗತಿಯೇನಿರುವುದು ಆ ಮರದಡಿಯಲ್ಲಿ ಮಲಗಿರುವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ಘನಗಂಭೀರವಾಗಿ ವಿಹರಿಸುತ್ತಿರುವ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡೆಯಲ್ಲಿ ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಭೃಗುದೇವ. ಗರ್ವವೇ ರೂಪವೆತ್ತಿ ರೂಪಾಕಾರನಾದ ಅಹಂಕಾರ ದೇವತೆಯೊಡನೆ ಸರಸ ಮಾಡುತ್ತಿರುವನು. ಹೇಗಾದರೂ ಆಗಲಿ, ಅಲ್ಲಿ ಕುಳಿತುಕೊಂಡು ಎಚ್ಚರಿಸುವೆನು. ಭೃಗುದೇವ, ಭೃಗುದೇವ, ಎಚ್ಚರವಾಯಿತೆ? ಎಚ್ಚರವೇನು ಜನಾರ್ದನ? ಈ ಭೃಗು ಮಹರ್ಷಿಯು ತನ್ನ ಆತ್ಮಜ್ಞಾನದಲ್ಲಿ ಸದಾ ಎಚ್ಚರನಾಗೇ ಇರುವನು. ಅದಿರಲಿ, ಅವನಾರು ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು ಪರಮಾತ್ಮನಾದ ಪರಶಿವನು. ಸರ್ಪಸೇನ, ಪರಮಾತ್ಮನಾರು ಪರಶಿವನಾರು, ನೀವೀರುವರು ಚಿಕ್ಕವರು, ನಿಮಗ್ಯಾವುದೂ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ದೇವಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ದೇವನಾದ ಸಾಂಬಶಿವ ಮೂರ್ತಿ ಎಂದು ಕರೆದುಕೊಂಡು ಹೋಗುತ್ತಿರುವೆನು. ಹೀಗೆ ಹೋಗುತ್ತಿರುವಾಗ ತಮ್ಮ ದರ್ಶನವಾಯಿತು. ತಮ್ಮನ್ನು ಎಚ್ಚರಿಸಿ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ನಿಮ್ಮ ಚರಣವನ್ನು ಹೊತ್ತಿ ಮುಂದೆ ಹೋಗಬೇಕು. ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡನಿ ನನ್ನ ರಾಜಸ ಅಗ್ನಿ ನೇತ್ರವನ್ನು ನನ್ನ ಪಾದದಲ್ಲಿ, ಪರಶಿವನ ಹಣಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಳಿಯನ್ನು ಕಂಡು ನೀನು ಧನ್ಯನಾದೆ. ಅದಿರಲಿ, ಎಲೈ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿ? ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೋ? ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತಹ ವಿವೇಕ ರಹಿತರೊಡನೆ ಮಾತನಾಡಲು ಸಾಧ್ಯವಿಲ್ಲ. ಹಾಗಾದರೆ ನೀನು ಬಹುಜಾಣನು. ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ಜನಾರ್ದನು ನಾನು ವಿವೇಕ ರಹಿತರೇ? ಅದನ್ನು ನೀನೇ ವಿವೇಚಿಸು ಭೃಗುಋಷಿ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರದೆಯ ಮೇಲೆ ಹಾವಿನ ಮೈಬಣ್ಣವನ್ನು ಹೊಂದಿರುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸದ ಅಹಂಕಾರ ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಬಹು ಮಮತೆಯಿಂದ ತೆರೆಗೆಲೆಯನ್ನು ಮೇಯುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಎಂದು ಅನೇಕ ಋಷಿಗಳಿಂದ ಹೆಸರಾಂತ ನಿನ್ನ ಅಹಂಕಾರ ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕಣ್ಣೆರೆದು ನೀ ನೋಡು, ನಿನ್ನಾತ್ಮನಲ್ಲಿ ಆತ್ಮನಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರವಾಗಿ ಸುಖಿಯಾಗಿ ಬಾಳು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ಹೇಳು, ಆ ನಿನ್ನ ಗೊಡ್ಡು ಗಣಗಳಿಗೆ, ಆ ನಿನ್ನ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರುವರು ಒಂದೇ ಸಂಕಲ್ಪವನ್ನು ವಹಿಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ. ಭೃಗು, ತೊಟ್ಟು ಮಾಗದ ಹೊರತು ಹಣ್ಣು ಬೀಳುವುದಿಲ್ಲ. ನಾನಿನ್ನು ಹೊರಡುವೆನೋ ಒಂದೆರಡು ಗಳಿಗೆ. ಕೌಸ್ತುಭಧಾರಿ, ತೊಳು ಮಾಡಬೇಡ. ನಿನ್ನೀ ಕಾರ್ಯದ ಅರಿವಿಲ್ಲ ಈ ಭೃಗುದೇವನಿಗೆ. ಉರಿ ಉರಿ ದಿಗ್ದರ್ಶಕ, ಹುಡುಗ ವಂಚನೆ ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ.
ನಾನಲ್ಲವೇ ಋಷಿಗಳಲ್ಲಿ ಅಗ್ರಸ್ಥಾನ ವಹಿಸಿರುವ ಭೃಗು. ಇದೆಯೋ ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಮಾಡಿದ್ದು. ಕುಂದಣದ ಎರಕದಂತೆ ಎರಕವಾಗಿದ್ದು ನನ್ನ ಪಾದಾಂಗುಳಿಯ ನೇತ್ರವನ್ನು ಯಾಕೆ ಕಿತ್ತೆಸೆ? ಇದೆಯೋ ಇದೆಯೋ ನೀನು ಕಲಿತಿರುವ ಮಹತ್ತರವಾದ ಮೋಸ. ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಮಾಡಿದ್ದು. ಮಾಡಿದ ಕಾರ್ಯವು ಮೋಸವೇ? ಶಾಂತನಾದ ಗುರುದೇವ, ನಿನಗಾದ ಪ್ರಾಯಶ್ಚಿತ್ತಕ್ಕೆ ನೀನೇಕೆ ಹಂಬಲಿಸುವೆ? ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ದ್ರೋಹಿ ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ. ಯಾವ ಮಹತ್ವ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಲು ಯಾವಾದ ಉಗ್ರವಾದ ಧರ್ಮವನ್ನು ಸ್ಥಾಪಿಸಿರುವನೋ ಅಂತಹ ಈ ಭೃಗುದೇವನ ಶಾಪಕ್ಕೆ ನೀವೆಲ್ಲರೂ ಹವಿರ್ಭೋಗ. ನೀಲವೇಗ ಶಾಮನಾಗಿ ಅಷ್ಟಾಶಗಳಿಗೆ ದೇವನಾಗಿ ಅಷ್ಟ ಮಹಾಲಕ್ಷ್ಮಿಯರಿಂದ ಪರಿಶೋಭಿಸುತ್ತಿರುವ ನೀನು ಇನ್ನು ಮುಂದೆ ಭೂಲೋಕದಲ್ಲಿ ದಶಯೋನಿಗಳಲ್ಲಿ ಜನ್ಮ ಎತ್ತು. ಇದೇ ಈ ಭೃಗುದೇವನ ಶಾಪ. ಭೃಗುದೇವ, ನಿನಗೆ ನೀನೇ ಗುರು ಎಂದು ಅಹಂಕರಿಸುತ್ತಿರುವೆ. ನಿನಗೆ ನಿನ್ನ ಪ್ರತಿಯನ್ನು ನೀನೇ ಬಲ್ಲೆ. ಜನಾರ್ದನ ಆಗುವ ತೊಂದರೆ ಏನೂ ಇಲ್ಲ. ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ ಧನುಜಾಂತಕ. ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ ಧನುಜಾಂತಕ. ಧನುಜಾರಿನ ನಿನ್ನ ಮಗವನ್ನು ಬಂಧಿಸಿದೆ ಜನಾರ್ದನ. ಧನುಜಾರಿನ ನಿನ್ನ ಮಗವನ್ನು ಬಂಧಿಸಿ ಸಂಧಾನದಲ್ಲಿ ನೀನು ಕಿತ್ತೆಸದ ನೇತ್ರವನ್ನು. ಸಂಧಾನದಲ್ಲಿ ನೀನು ಕಿತ್ತೆಸದ ನೇತ್ರ. ಧಿಕ್ಕಾರದನು ಜಾಂತಕ ವೈಲದಲ್ಲಿ ಧಿಕ್ಕಾರದನು ಜಾಂತಕ ವೈಲದಲ್ಲಿ ಧಿಕ್ಕಾರದನು ಜಾಂತಕ. ಪ್ರಭುದೇವನ ನಿನ್ನ ಪ್ರಭುದೇವನ ಸುಳಿ ಸುಳಿದು ಸುತ್ತಿರುವುದು ಸದೆವರೆಗೂ ಬಂದರೆ ಸುಳಿ ಸುಳಿದು ಸುತ್ತಿರುವುದು ಸದೆವರೆಗೂ ಬಂದರೆ ಧಿಕ್ಕಾರದನು ಜಾಂತಕ ವೈಲದಲ್ಲಿ ಧಿಕ್ಕಾರದನು ಜಾಂತಕ ವೈಲದಲ್ಲಿ ಧಿಕ್ಕಾರದನು ಜಾಂತಕ. ರಜತಗಿರಿ ನಿಲಯ ಶಂಭೋ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಓಂ ನಮಃ ಶಿವಾಯ. ಮಹಾದೇವ ಮಹಾದೇವ. ನಟನ ಕಲಾ ಚತುರ ನಟನ ಕಲಾ ಚತುರ ಶಂಕರ ಡಮರುಗರ ವರ ಗಾನಲೋಲಹರ. ನಟನ ಕಲಾ ಚತುರ ಶಂಕರ ಡಮರುಗರ ವರ ಗಾನಲೋಲಹರ. ನಟನ ಕಲಾ ಚತುರ ಮಹಾದೇವ ಮಹಾದೇವ. ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ. ರಜತಗಿರಿ ನಿಲಯ ಸದಯ ಸಾಮಗಾನ ಸಂಗೀತ ಪ್ರಿಯ. ವರ ಸಪ್ತ ಸಂಗೀತ ಗಾನ
ಶಂಕರ ಸಪ್ತ ಸಂಗೀತ ಗಾನದೊಲ್ಲಯ ಪರಿಸಗಲ ತಾಳ ಮೇಳ ತುಂಬುರಾದಿ ಗಂಧರ್ವ ಗಾನದೊಳು ತದಿಗಿನ ತೊಂದಗಳೆಲ್ಲ ಎಂದೆನುತ ನಟನ ಕಲಾ ಚತುರ ಶಂಕರ ಕಮರುಗದರವರ ಗಾನಲೋಲ ಹರ ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ ಶ್ರೀಮನ್ನಾರಾಯಣನು ಪರಮೇಶ್ವರನನ್ನು ಶರವಣ ತೀರದಲ್ಲಿ ನಡೆಯುತ್ತಿರುವ ಸತ್ರಯಾಗಕ್ಕೆ ಕರೆದುಕೊಂಡು ಹೋಗುವಾಗ ದಾರಿಯಲ್ಲಿ ಅಹಂಕಾರದಿಂದ ಮೆರೆಯುತ್ತಿದ್ದ ಮುರುಘಋಷಿಯ ಕಣ್ಣನ್ನು ಕಿತ್ತು ಶರವಣದತ್ತ ಹೊರಟಿರುವರು. ಇತ್ತ ಕಡೆ ದೇವತೆಗಳು ಬ್ರಹ್ಮನೊಡನೆ ಪರಮೇಶ್ವರನ ಬರುವಿಕೆಯನ್ನು ಎದುರು ನೋಡುತ್ತಾ ಬಹು ಸಂಭ್ರಮದಿಂದ ಅಗ್ರಪೂಜೆಯನ್ನು ಕೊಡಲು ನೆರೆದಿರುವರು. ಅಲ್ಲದೆ ಆ ದಕ್ಷನಿಗೂ ಅಲ್ಲಿಗೆ ಬರಲು ಅಧಿಕಾರವುಂಟು. ಹೀಗಿರುವಾಗ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ಮಹಾದೇವ ಇರಲಿ ನಾನೀಗಲೇ ಹೋಗಿ ಮುಂದಾಗುವ ವಿಚಿತ್ರವನ್ನು ನೋಡಿಕೊಂಡು ಬರುವೆನು. ಅದು ಶಿವೋಹಂ ಓಹಂ ಶಿವೋಹಂ ಶಿವೋಹಂ. ಅದು ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವರು ಇತ್ತಲೇ ಬರುತ್ತಿರುವರು. ಬ್ರಹ್ಮಚಾರಿಗೆ ನಮಸ್ಕರಿಸುವೆನು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಪರಮೇಶ್ವರನ ಭಕ್ತಿ ರಾಜ್ಯದಲ್ಲಿ ಹೊಟ್ಟು ದೇವ, ಬ್ರಹ್ಮಾಂಡವನ್ನೊಳಗೊಂಡ ಆ ಚಿದ್ರೂಪಿಯಾದ ಪರಮೇಶ್ವರನ ನಾಮಾಮೃತವು ನನ್ನ ಶರೀರದಲ್ಲಿ ವ್ಯಾಪಿಸಿರುವಾಗ ಸುಖವಲ್ಲದೆ ಮತ್ತೇನು ದೇವ? ದದೀಚಿ ದೇವ, ಪರಮೇಶ್ವರನಿಗೆ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು? ನೀನಿಲ್ಲದ ಸ್ಥಳದಲ್ಲಿ ಆ ಶಿವನಿಲ್ಲ, ಆ ಶಿವಸ್ವಾಮಿ ಇಲ್ಲದ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಆತ್ಮಲಿಂಗದ ಸ್ವರೂಪವೇ ನೀನಾಗಿರುವಾಗ ಆ ನಿನ್ನ ಭಾಗ್ಯವನ್ನು ಏನೆಂದು ಕೊಂಡಾಡಲಿ? ಅದು ಹಾಗಿರಲಿ, ತಾವು ಈಗ ಎಲ್ಲಿಗೆ ಪ್ರಯಾಣ ಬೆಳೆಸುತ್ತಿರುವಿರಿ? ದೇವಋಷಿ, ಸೂರ್ಯಾಸ್ತ ಸಮಯದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಶ್ರಯಿಸಿ ಬೆಳಗಾಗುತ್ತಲೇ ಚೆದರಿ ಹೋಗುವಂತೆ ಈ ಸುರಭೂಮಿಯ ಸುರಗಂಧರ್ವರು ತಮ್ಮ ಜನ್ಮ ಶಾಂತಿಗಾಗಿ ಆ ಪರಮೇಶ್ವರನೆಂಬ ವಿಶಾಲವಾದ ಮರವನ್ನು ಆಶ್ರಯಿಸಲು ಈಗಾಗಲೇ ಶರವಣ ತೀರದಲ್ಲಿ ಸೇರುವರು. ನಾನು ಸಹ ಅಲ್ಲಿಗೆ ಹೋಗುತ್ತಿರುವೆನು. ಶಿವಭಕ್ತನೇ, ನಿನ್ನಿಂದ ಪರಿಶೋಭಿಸಲ್ಪಡುವ ಆ ಶಿವಯ್ಯ ಸತ್ರಯಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೊರಡುವೆನು. ಮಹಾದೇವ ಮಹಾದೇವ. ಆಹಾ, ನಾರದರ ಲೀಲೆಯೇ ಲೀಲೆ. ಸಂಸಾರದ ಅಂಗನ್ನು ದೂರ ಮಾಡಿ ದುರ್ಗಂಧವನ್ನು ಮೆಟ್ಟಿ ಪರಿಶೋಭಿಸುವ ಸುಗಂಧದಂತೆ ತಮ್ಮ ಮೋಹರಾಗಾದಿಗಳಿಂದ ಕೂಡಿದ ನನ್ನ ಶರೀರದ ಮಧ್ಯದಲ್ಲಿ ಆ ಶಿವನಾಮಾಮೃತವನ್ನು ಪಾಡುತ್ತಾ ಸಂಚರಿಸುತ್ತಿರುವಾಗ ಅವನಲ್ಲವೇ ಈ ಜಗತ್ತಿನ ಧರ್ಮ ಅಧರ್ಮನವು ಸರಿಪಡಿಸುವ ಬ್ರಹ್ಮಚಾರಿ. ಅವನಿಂದ ಪರಿಶೋಭಿಸಲ್ಪಡುವ ಸತ್ರಯಾಗಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸುವನು.
ದಕ್ಷದೇವ, ಪ್ರಸಾದವನ್ನು ಸ್ವೀಕರಿಸು. ಸ್ತಬ್ಧನಾಗು ಚತುರ್ಮುಖ, ಕಿರಿಯನಿಂದ ಹಿರಿಯನಿಗೆ ಮನ್ನಣೆಯೇ. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ವಿವೇಕಿಸು ದಕ್ಷ ಬ್ರಹ್ಮ. ಕಿರಿದಾದ ಒಟ್ಟು ಬೀಜವು ವಿಶಾಲವಾದ ವೃಕ್ಷವನ್ನೊಳಗೊಂಡ ನಿಜಕ್ಕೆ ಕುಂದಿಲ್ಲ. ನಾನು ಬರುತ್ತೇನೆಂದು ಹೇಳಿ ಕಳಿಸಿದರೂ ಕೂಡ ಈ ದೇವತೆಗಳ ಸಮ್ಮೇಳನದಲ್ಲಿ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆಯೇ. ಶಾಂತನಾಗು ದಕ್ಷದೇವ. ಶಾಂತಿಯೇ ನೆಲೆಸಿರುವ ಶಾಂತಮೂರ್ತಿಯ ಮುಂಗಡೆಯಲ್ಲಿ ದಿಟ್ಟತನವೇ. ಪರಮೇಶಿಯೇ, ನೆಲದ ಸುರಗಂಧರ್ವರ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿರಬೇಕಾಗಿದೆ. ಸಾಗವಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಬೃಹದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದನು. ಅದನ್ನು ಬಲ್ಲೆನು. ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವ ಗೊಡ್ಡು ಗುರುವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು ಅವನೆಲ್ಲಿಯೂ ಸದಾಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾದವನು ಬಸಿತಾಂಗಭೂಷಿತನಾದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ. ಮೃಗದೇವ, ನೆಲದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ಎದ್ದು ನಿಂತು ನಮಸ್ಕರಿಸಿದರೆ ಅವನೇಕೆ ನಮಸ್ಕರಿಸಿದೆ ಹಾಗೆಯೇ ಮೌನವಾಗಿ ಕುಳಿತಿರುವನು? ಅದೊಂದು ಹಳಿಯ ಮಾವಂದಿರ ಮೌನ ಭಾವ. ಋಷಿದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನು? ಇಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರುವ ಮೋಗುಮಾರಿ. ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮೊರೆದೇಳುವ ಮನವನ್ನು ಮನ್ನಿಸಿ ಮಹಾದೇವನಲ್ಲಿ ಮನವಿಡಬೇಕು. ಪರಮೇಶಿಯೇ, ನಿನ್ನ ಮುಂಗಡಿಯಲ್ಲಿ ಪರಮೇಶಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವನು. ನುಡನಳು ಕಡುತ್ತಾನ ದೃಢ ವೈರವೋ, ನುಡನಳು ಕಡುತ್ತಾನ ದೃಢ ವೈರವೋ, ನನ್ನ ಕಡಿಮೆ ಸುರಧೀರನು. ದೇವ, ನನ್ನ ಕಡಿಮೆ ಸುರಧೀರನು. ನುಡನಳು ಕಡುತ್ತಾನ ದೃಢ ವೈರವೋ, ಹುಡನನ್ನು ಬಂದಿದೆ ಮುದಗಳು ರಂಜಿತ ಮದವ ಬಂದಿದೆ ಮುದಲಿಂದ. ಹುಡನನ್ನು ಬಂದಿದೆ ಮುದಗಳು ರಂಜಿತ ಮದವ ಬಂದಿದೆ ಮುದಲಿಂದ. ಕಡಿದು ಕೆಳಗಿನ ಮೃಡಾಳು ಶಿವನ, ಕಡಿದು ಕೆಳಗಿನ ಮೃಡಾಳು ಶಿವನ ಕಡಕಡಿಯಲ್ಲಿ ಜಯಿಸುವೆ, ಕಡಕಡಿಯಲ್ಲಿ ಜಯಿಸುವೆ. ಸದಾವನಂ ವಿಧಾರಯ ಮಧಂಬನಂ ಬಿಡುವೆನೆ. ಸದಾವನಂ ವಿಧಾರಯ ಮಧಂಬನಂ ಬಿಡುವೆನೆ. ಸದಾವನಂ ವಿಧಾರಯ ಮಧಂಬನಂ ಬಿಡುವೆನೆ. ಮೃಡನನು ಕಡುತ್ತಾನ ದೃಢ ವೈರವು, ಮೃಡನ ಕಡಿದ ಸುರಧೀರನು. ಮೃಡನನು ಕಡುತ್ತಾನ ದೃಢ ವೈರವು, ದೃಢ ವೈರವು, ದೃಢ ವೈರವು. ದಕ್ಷ ಬ್ರಹ್ಮ, ನಾಗಭೂಷಣನಾದ ನಟನಿಗೆ ವೈರತ್ವ ಏಕೆ? ಕ್ಷೀರಸೇನ, ನಾಗಭೂಷಣ ನಟರಾಜನೆಂದು ಹೊಗಳುವ ನಾಟ್ಯರಾಣಿ ಇದಲ್ಲ ನಿನ್ನ ಕ್ಷೀರಾಬ್ಧಿಯ ರಂಗಭೂಮಿ. ಕೇಳಿದೆಯಾ ಮೃಗದೇವ ಈ ದೇವತೆಯ ಮಾತನ್ನ? ದಕ್ಷರಾಜ, ಸದಾಶಿವನು ನಾಗಾಭರಣ ಭೂಷಿತನಲ್ಲವೇ? ನಾಗಾಭರಣ ಶೃಂಗಾರ, ಆಭರಣಗಳ ಅಲಂಕಾರಗಳನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳಿಂದ ಸರಮಾಲೆಯನ್ನು ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನೇ ಬೀರುವ ಒಂದು ಹಳೆಯದಿರದ ಸರ್ಪವನ್ನು ಸುತ್ತಿಕೊಂಡಿರುವ ಈ ದರಿದ್ರ ಪರಶಿವನು ಶೃಂಗಾರಭೂಷಿತನೋ? ಭಸ್ಮಭೂಷಿತನಾದ ಮಧುರನನ್ನು ನಿರಾಕರಿಸಬೇಡ. ನಿನ್ನ ಭವನ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ವೃತಾಲಾಪನೆ ಮಾಡಬೇಡ ದಕ್ಷ. ಸಂಬಳವಿಲ್ಲದೆ ಹೊಗಳ ಬಟ್ಟ ನೀನಾದೆ ಆ ಸಾಂಬ ಶಿವನಿಗೆ. ಕುಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ್ತ ಕೌಪೀನವನ್ನು ಕಟ್ಟಿಕೊಂಡು ಶರೀರಕ್ಕೆ ಹೆಣದ ಬೋಧಿಯನ್ನು ಬಳಿದು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು
ಬೀದಿ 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 ಬೀದಿಯಲ್ಲಿ ಹಲಿಯುವ ದರಿದ್ರ ಪರಶುವನು ನಿನಗೆ ಭಸ್ಮಭೂಷಿತನು. ದಕ್ಷವೀರ ಅಕ್ಷಮಾಲಾಧರನು ಕನಕ ಮಂದಿರನೆಂದು ಸರ್ವೇಶ್ವರನೆಂದು ನಿನ್ನ ಮಗಳಾದ ಸತಿಯನ್ನು ಆ ಪರಶಿವನಿಗೆ ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯಾ? ಅದೊಂದು ಗತಿಸಿ ಹೋದ ವೈಭವದ ಮಾತಾಗಿರುವುದು ಬೆರಗದೇವ. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನವಾಸಿಗೆ, ಹಸುಬೆಯನ್ನು ಸಂತೆಗೆ ಹೊತ್ತು ಮಾರುವ ಒಂದು ಮುದಿಯೇ ತನ್ನ ವಾಹನವನ್ನಾಗಿ ಮಾಡಿಕೊಂಡಿರುವ ಭಂಡ ಪರಶುವನಿಗೆ ಅಲ್ಲದೆ ಮರುಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಹದಿನಾಯಕನಾದ ಅಂಕೆ ಸಂಖ್ಯೆಗಳಿಲ್ಲದ ಹೇ ಹದ್ರನಿಗೆ ದೇವ, ಇದೊಂದು ಮಹಾಯುದ್ಧವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲೇ ಈ ಎಲೆಯನ್ನು ನಾಯಿ ಬಿಟ್ಟಿದಂತಾಯಿತು ಈ ಸಮ್ಮೇಳನ. ನಡೆಯಿರಿ, ಇನ್ನು ನಮ್ಮ ಕಾರ್ಯಗಳಲ್ಲಿ ವರ್ತಿಸೋಣ. ಜೈ ಭೈರವಿ, ಜೈ ಜೈ ಭೈರವಿ. ಸದಾಶಿವಮೂರ್ತಿ ಮನಬಂದಂತೆ ಮಾತನಾಡಿದ ದಕ್ಷಿಣ ಮಾತಿನಲ್ಲಿ ಮನನೋಯಿಸಬಾರದು. ಸದಾ ರಾಜಸನಾಗಿ ಮೆರೆಯುತ್ತಿರುವ ದಕ್ಷ ಬ್ರಹ್ಮನ ಮಾತುಗಳನ್ನು ಮನ್ನಿಸಿ ನಮ್ಮೆಲ್ಲರನ್ನೂ ಕಾಪಾಡಬೇಕೆಂದು ಬೇಡಬೇಕು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮಹತ್ತರವಾದ ಕಷ್ಟಕ್ಕೀಡಾಗುವರು. ಅವರ ಮುಂದಿನ ಕಾಲಚಕ್ರದಲ್ಲಿ ದೇವತೆಗಳಾದ ನಿಮ್ಮೆಲ್ಲರಿಗೂ ಅಭಯವಿತ್ತಿರುವೆನು. ಪಶುಪತಿ ನೀ ಪಶುಪತಿ ಪರಮ ಪಶುಪತಿ ಪರಮ ಪಾಲನೇಂದ್ರ ಶೂಲ ಪಾಣಿ ಶುಭ ವಿಭವದನ. ಪಶುಪತಿ ಪರಮ ಪಾಲನೇಂದ್ರ ಶೂಲ ಪಾಣಿ ಶುಭ ವಿಭವದನ. ದೇವ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ ಗಿರಿಜಾವರ ಡಮರುಗದರ ಗಿರಿಜಾವರ ಡಮರುಗದರ ಸುಂದರ ಶಿವ ಶಂಕರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರಾವಾರ ಶ್ರೀಕರ ಪಾರಾವಾರ ಶ್ರೀಕರ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ
ಸಕಲ ಸುರಗಂಧರ್ವ ಯಕ್ಷರೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದ ದೇವತೆಗಳ ಮನೋರ್ವತವು ಮಂಟು ಮುಸುಗಿದ ಸೂರ್ಯನಂತೆ ನಿರಾಧಾರವಾಯಿತು. ಕುತೂಹಲಭರಿತರಾಗಿದ್ದ ದೇವತೆಗಳು ಲೋಕ ಪಾವನನಾದ ಶಂಕರನಿಂದ ನಿವಾರಿಸಲು ಸಾಧ್ಯವಿಲ್ಲವೆಂದರಿತು ಸಕಲ ದೇವತೆಗಳಿಗೂ, ದಕ್ಷನೇ ಮೊದಲಾದ ನವಬ್ರಹ್ಮರುಗಳಿಗೂ, ಕುಬೇರನೇ ಮೊದಲಾದ ಅಷ್ಟದಿಕ್ಪಾಲಕರಿಗೂ, ಸಕಲ ಋಷಿವರ್ಗದವರಿಗೆಲ್ಲ ಸತ್ರ ಪೂಜೆಗೆ ಬರುವಂತೆ ಆಹ್ವಾನಿಸಿದರು. ಅಲ್ಲಿ ಸತ್ರ ಪೂಜೆಯ ಪೂಜಾಹರನು ಪಾವನ ಮೂರ್ತಿಯಾದ ಪರಶಿವನನ್ನೇ ಅಧಿದೇವನೆಂದರಿತು ಶಂಕರನನ್ನೇ ಅಗ್ರಪೂಜಾ ದೇವನನ್ನಾಗಿ ಮಾಡಿ ಪಶುಪತಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವನ್ನಿತ್ತು ದೇವಸತ್ರವೇ ಶರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮರುಗಳ ಅಧಿನಾಯಕನಾದ ದಕ್ಷ ಬ್ರಹ್ಮನು ಸಪ್ತ ದ್ವೀಪಗಳಿಗೂ ತಾನೇ ಒಡೆಯನಾಗಿರುವೆನೆಂಬ ಅಹಂಕಾರದಿಂದ ತಾನೇ ಸರ್ವೇಶ್ವರನೆಂದು ತಿಳಿದು ಸುರಸತ್ರ ಯಾಗದಲ್ಲಿ ಅಧಿಕಾರಿಯಾಗಬೇಕೆಂದಿದ್ದ ಆತನ ಮನೋಭಿಲಾಷೆಯು ಸುರಸತ್ರ ಯಾಗದಲ್ಲಿ ಗರುಡ ಗರ್ವಭಂಗವಾದಂತೆ ದಕ್ಷನ ಗರ್ವವು ನಾಶವಾಯಿತು. ಮಹಾದೇವ ಮಹಾದೇವ ಇದರಿಂದ ಪರಮೇಶ್ವರನ ಮೇಲೆ ಕುಪಿತನಾದ ದಕ್ಷ ಬ್ರಹ್ಮನು ಮುಂದೆ ಏನೇನು ದುರಾಲೋಚನೆಗಳನ್ನು ಮಾಡುವನೋ ಅದನ್ನು ನೋಡಿಕೊಂಡು ಬರುವನು. ಪಶುಮತೀಶ ವಸುಮತೀಶ ಋತ ಜನ ಪರಿಪಾಲಕ ಪಶುಮತೀಶ ವಸುಮತೀಶ ಋತ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಪಾಪರಹಿತ ಪಾಲಿಪ ಪಶುಮತೀಶ ವಸುಮತೀಶ ಋತ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಪಾಪರಹಿತ ಪಾಲಿಪ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲದಾಯಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲದಾಯಕ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಶಂಕರ ದುರ್ಗಾಯೇ ಸ್ವಾಹ ಓಂ ಕಾಳಿಕಾ ಶಕ್ತಿಯೇ ನಮಃ ಭೂದೇಶ್ವರಿಯೇ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಶಾಕಿಣಿಯೇ ಸ್ವಾಹ ಓಂ ಭೈರವಿ ಶಕ್ತಿಯೇ ನಮಃ ಢಾಕಿಣಿಯೇ ಸ್ವಾಹ ವಜ್ರವಂದದ ಮಹಾಯಜ್ಞದೊಳ್ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷತಿಂ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ವಜ್ರಮಕುಟಾಂಬೆಯ ಭಜಿಸಿ ದುಚ್ಚಡಿಯ ಸೆಳೆದು ತರುವೆನು ನೋಂ ಮಹಾಯಜ್ಞದೋಳ್
ಬ್ರಹ್ಮಾಂಡ ಕೋಟಿಗಳ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾದಂತಹ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ವಿಷ್ಣುವೆಯ ಮೊದಲಾದ ಅದ್ಭುತ ಪರಾಕ್ರಮಿಗಳನ್ನು ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಪರಶಿವನಿಗೆ. ಗುರುದೇವ, ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಬೇಕಲ್ಲವೇ? ಬಾಪೋಗ್ರದೇಹಿ, ನೆನದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನಿರ್ವಿಘ್ನವಾಗಿ ನಡೆಯುತ್ತಿರುವ ಈ ದಕ್ಷ ಯಜ್ಞವನ್ನು ತಡೆಯುವರಾರು? ಅಲ್ಲವೇ, ನೀಂ ಶಾಂತನಾಗಿ ಯಜ್ಞ ಕಾಲದಲ್ಲಿ ಮಂದವರಿ ದೇವ. ಜಯ ಭೈರವಿ. ಓಂ ಭೈರವಿ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಭೈರವಿ ಶಕ್ತಿಯೇ ನಮಃ. ಶಾಕಿನಿಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ, ಸತಿ, ಕ್ಷಮಾಲವನ್ನಿಂದಿಸಬೇಡ. ಈ ದಕ್ಷ ದೇವನ ನಿಂದಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ಈ ದಕ್ಷ ದೇವನು ನಿನ್ನ ಭೋಗದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರಬೇಡ. ಯಜ್ಞ ವಿಜಯನಲ್ಲಿ ನಿನಗೆ ಹಗಬೇಡ. ಪತಿನಿಂದನೆ ಮಾಡುವ ದ್ವೇಷಿ. ಪಿತನಿಂದ ಮಾಡುವ ದ್ವೇಷಿ. ಪರಶಿವನನ್ನೇ ಮರೆತ ಘಾತುಕ. ಅವರ ತಂದೆಯನ್ನೇ ಮರೆತ ಘಾತುಕಿ. ಛೀ! ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನಾನು ನಿನ್ನ ತಂದೆಯಲ್ಲವೇ? ಅನೇಕ ವರ್ಷಗಳ ಕಾಲ ಅತ್ಯುಗ್ರವಾದ ತಪಸ್ಸನ್ನು ಆಚರಿಸಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಪಡೆದಿದ್ದರೂ ಕೂಡ ನನ್ನ ಧರ್ಮ ಪತ್ನಿಯ ಮಹದಾಸೆಯಂತೆ ನಿನ್ನನ್ನೇ ಮಗಳಾಗಿ ಪಡೆದ ಈ ತಪ್ಪಿಗೆ ನೀನೀ ಮಾತನ್ನ ಆಡಬೇಕಾದ್ದೆ. ಕೇಳಿದೆಯಾ ದೇವಿ ನಿನ್ನ ಮುದ್ದಿನ ಮಗಳಾಡುತ್ತಿರುವ ಮಾತನ್ನ? ನಾನು ಈಕೆಯ ತಂದೆಯಲ್ಲವಂತೆ. ಹಾಗಾದರೆ ಕೇಳು, ಹಾಗಾದರೆ ಕೇಳು. ನೀನು ಕೂಡ ನನ್ನ ಮಗಳಲ್ಲ. ಸತ್ತನಾಗು. ದಕ್ಷ, ನೀನು ಮಾಡುತ್ತಿರುವ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ಹರನಂತು ಕಳರಿಪುವ ಕರದಿಸಿರವ ದೀಪೆ ಯಜ್ಞಕ್ಕೆ ಹರದಿ ಸೋರಿದಳ ಥಳಿಸುವ ಗಡ್ಗನೆ ಹರದಿ ಸೋರಿದಳ ಥಳಿಸುವ ಗಡ್ಗ ದುರ್ಹತ್ಮಗಳ ವಿಘಾತ ಶಿವರಿಪುವ ಕರದಿಸಿರವ ದೀಪೆ ಯಜ್ಞಕ್ಕೆ ಹರನಂತು ಕಳರಿಪುವ ಕರದಿಸಿರವ ದೀಪೆ ಯಜ್ಞಕ್ಕೆ. ಗೌರಿ ವಿಧ ವಿಧ ಭರದಳ ಹೃದಯದ ಮನವ ಹದಿಸಿ ಬೀಗರದಿ ಶಿವ ಕುಲವ ಹೃದಯದ ಮನವ ಹದಿಸಿ ಭೀಕರದಿ ಶಿವ ಕುಲವ ಖಜಾನ ಹೃದಯವ ಛೇದಿಸುವೆ ಖಡೀನ ಹೃದಯವ ಛೇದಿಸುವೆ ಖಡೀನ ಕಳಧೈನಗ್ಗದ ಅಜಂತ ಮನಭೈ ಕರದಿ ಶಿರವ ಛೇದಿಸುವೆ
ಕಲನಂದು ಕಲನಿಪುಮತೆ ಕಲನಿ ಶಿರವ ಚಲಿಪೆಯೆಂದು ಶಿರವ ಚಲಿಪೆಯೆಂದು ಶಿರವ ಚಲಿಪೆಯೆಂದಕ್ಕೆ ಸತಿ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞ ಭೂತೇಶ್ವರನಲ್ಲವೇ ಹೇ ದಕ್ಷ ಬ್ರಹ್ಮ? ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುತ್ತಿರುವ ಭಗದೇವ ಸಾಥಿ ಎಚ್ಚರಿಕೆ. ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡಿ. ದುರ್ಧರೆ, ಯಾವ ಮಹಾವೀರನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಬೇಕೆಂದು ಒಂದು ದುರಂತರ ನಕ್ಷೆಯನ್ನು ನಿರ್ಮಿಸಿರುವನ ಅಂತ ಆ ಒಂದು ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ದೂರ್ಧರ, ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಗಣವಂತು ನಿಲ್ಲೆ ಗಣ ಕಲಿಸಲೆ. ಗೌರಿ ಗಣವಂತು ನಿಲ್ಲೆ ಗಣ ಕಲಿಸಲೆ. ಗೊರಜೇನದಲ್ಲಿ ಸಾರಿಕೊಳ್ಳ ಶಿವನ ಗೊರಜೇನದಲ್ಲಿ ಸಾರಿಕೊಳ್ಳ ಶಿವನ ಧೀರನೆಲ್ಲಳು. ದಕ್ಷ, ಧೀರನೆಲ್ಲಳು ಸಾರುತ್ತ ಬರುವ ಭೂತೇಶ ನನ್ನ ಧೀರನೆಲ್ಲಳು ಸಾರುತ್ತ ಬರುವ ಭೂತೇಶ ನನ್ನ ಗೌರಿ ಘನವಂತು ನಿಲ್ಲೆ ಗಣ ಚಂಚಲೆ ಗಣ ಚಂಚಲೆ ಗಣ ಚಂಚಲೆ. ದಕ್ಷ, ಘನವಲ್ಲ ನಿನದು ಘೋರ ಪಾತಕ. ದಕ್ಷ, ಘನವಲ್ಲ ನಿನದು ಘೋರ ಪಾತಕ. ವಿಷನಾದ ನಿನ್ನ ಸಾರಿಕೊಳ್ಳುವ ಶಿವನು. ದೀಕ್ಷನಾದ ನಿನ್ನ ಸಾರಿಕೊಳ್ಳುವ ಶಿವನು ಧೂರ್ತನಾದೆಯ. ದಕ್ಷ, ಗೌರಿ ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ, ಘನವಲ್ಲ ನಿನದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ. ದಿಗ್ದರ್ಶದ ಬಲೆ ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೆಂಬಲ್ಲನು ಆ ನಿನ್ನ ದರಿದ್ರ ಪರಶವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ. ದಕ್ಷ ದಕ್ಷ, ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ಆ ನನ್ನ ಪರಶಿವನು. ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸ್ಥಿರಳಾಗು. ನಿನ್ನ ಪತಿ ಪರಮೇಶ್ವರ ರಕ್ತದೋರೆಯೇ ಅಕ್ಷರಸ. ಅವನನ್ನು ಬಳಸಿರುವ ಅಷ್ಟ ಮಹಾಕೋಟಿ ಗಣಗಳೇ ಈ ಯಜ್ಞಕ್ಕೆ ಹವಿರ್ಭಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು ಗೌರಿ, ಈ ಯಜ್ಞವನ್ನು ನೋಡು. ಜೈ ಜೈ ಭೈರವಿ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನೋ ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು. ಪಾಷಾಣದೇನೆ ಕೋಶಾವರಣಗಳೇ, ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ. ಕೋತಾಳ ನದಿಯಂತೆ ಬಾರ್ಚನೆಯಬೇಡ. ಪತಿನಿಂದ ಮಾಡುವ ಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಎಚ್ಚರಲಾಗು, ಇಲ್ಲವಾದ್ರೆ ಹಾಳಾಗಿ ಹೋಗು. ನಾನು ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾ
ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ, ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟ ಕೂಟ ದಹಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಕಾಮನದ ಅಂಬೆಗೆ ಒಲಿದರುಂಡ ಬಾಲಧರನೇ. ಸುರರು ಕಳೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಕಾಮನದ ಅಂಬೆಗೆ ಒಲಿದರುಂಡ ಬಾಲಧರನೇ. ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನಿ ಭಸ್ಮಭೂಷಣನಿ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವವೇನ ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನುತೋ ಸತ್ಯವೇ ಜಗ ಮೊಳಗಲೆಂದು. ಶಿವನಾಮವನ್ನು ಸುರಿಸು ಶಿವಲೀಲೆಯನ್ನುತೋ ಸತ್ಯವೇ ಜಗ ಮೊಳಗಲೆಂದು. ಶಿವನಿಲ್ಲದೆ ನಿಲ್ಲವೆಂದು, ಓ ಜಗದಿ ಶಿವನಿರುವನೆಂದು. ಶಿವನಿಲ್ಲದೆ ನಿಲ್ಲವೆಂದು. ಪರಮೇಶ್ವರ, ಶಂಕರ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ, ಜೈ ಜೈ ಭೈರವಿ. ಅಮ್ಮ ದಕ್ಷ ಹಾಳಾದೆ ಭೃಗುವಿನ ದುರ್ದೋಷದಿಂದ. ಶಬ್ದನಾಗು ನಂದೀಶ್ವರ. ಶಿವಸತಿಯರನ್ನು ಒತ್ತಿ ಮೆರೆಯುವ ಶಕ್ತಿನ ದ್ರೋಹಿ, ಜಡೆಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ, ವಿಷವನ್ನು ಮರೆಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಗನಲ್ಲವೇ ನೀನು. ಧಿಕ್ಕಾರ ನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸಿಸುವ ನಿನಗೇಕೋ ಈ ಸುವೇಕದ ವಿಚಾರ. ನೀನೇನು ದಕ್ಷನಂತೆ ರಾಜನೋ, ಈ ಭೃಗುವಿನಂತೆ ಪೂಜ್ಯನೋ. ಭೃಗುವು ಕಣ್ಣೊಂದು ಹಾಳಾಯಿತು. ಅವರೀರ್ವರ ಕೋಪದಲ್ಲಿ ನಿನಗಾಗುವುದು ಇನ್ನುಳಿದೆರಡು ಕಣ್ಣುಗಳಿಗೆ ದೀಕ್ಷೆ. ಭೃಗುವು ಶೀಘ್ರದಲ್ಲೇ ಸಂಧಿಸುವ ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ಅವಳಿಗೆ ನನ್ನ ಮೇಲಿನ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಮೇಲಿನ ಪ್ರೇಮವೇ ಹೆಚ್ಚಾಯಿತೆ.
ನನ್ನಲ್ಲಿ ಹಠ ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುತ್ತದೆ. ಪರಮೇಶ್ವರ ಪರಮೇಶ್ವರ ಪರಮೇಶ್ವರ, ಪ್ರಮಾದವಾಯಿತು ಪ್ರಮಾದವಾಯಿತು. ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವವಾಯಿತು. ಏನು? ದಕ್ಷನ ಯಜ್ಞಶಾಲೆಯಲ್ಲಿ ನಮ್ಮ ಶರಣಂಗೆ ಪರಿಭವವಾಯಿತೆ? ಸಂಶಯವೇನೂ ಪರಮಾತ್ಮ. ಶಿವನಿಂದನೆಯನ್ನು ಸಹಿಸಲಾರದೆ ಆದಿಶಕ್ತಿ ಜಗನ್ಮಾತದ ಆತ್ಮ ಜ್ಯೋತಿಯಲ್ಲಿ ಬೆರೆತರು. ಸತಿ! ದಕ್ಷ ದಕ್ಷ ಒಂದು ಬಾರಿ ದಕ್ಷ ಯಜ್ಞಕ್ಕೆ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನೇ ಚುಂಬಿಸಿದರೆ ದಕ್ಷ. ಜೈ ಜೈ ಪರಮೇಶ್ವರ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಮೊರೆಯುತ ಎನ್ನನ್ನು ಕರೆಸಿದ ಪರೆಯನ್ನು ಬೇಗನೆ ನೀ ಹೇಳೆಯ. ಪ್ರಳಯ ರುದ್ರ ಶಿವ ವೀರಭದ್ರನ ರೌದ್ರ ಶಕ್ತಿಯನ್ನು ನೀ ಕಾಣೆಯ. ಪರಮೇಶ್ವರ ಮೊರೆಯುತ ಎನ್ನನ್ನು ಕರೆಸಿದ ಪರೆಯನ್ನು ಬೇಗನೆ ನೀ ಹೇಳೆಯ. ಪ್ರಳಯ ರುದ್ರ ಶಿವ ವೀರಭದ್ರನ ಶೌರ್ಯ ಶಕ್ತಿಯನ್ನು ನೀ ಕಾಣೆಯ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಪರಮೇಶ್ವರ ವೀರೇಶ, ಈಶ ಮಹೇಶ ಗಿರೀಶ ಪರೇಶ ಸುರೇಶ ದಿನೇಶ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ಏಕಾಪಾಲನ ಶಂಭ ನಮೋ. ಈಶ ಮಹೇಶ ಗಿರೀಶ ಪರೇಶ ಸುರೇಶ ದಿನೇಶ ನಮೋ. ಶಂಕರ ಶಶಿಧರ ಗೌರಿ ಮನೋಹರ ಏಕಾಪಾಲನ ಶಂಭ ನಮೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಭೂಲೋಕಗಳ ಬಳಸಿ ಪ್ರಳಯೋಗ್ನಿಯನ್ನು ಸುರಿಸಿ ವೈರಿಗಳ ಬೆವರಳಿ ಶಿವಶಕ್ತಿಯನ್ನು ಮೆರೆಸಿ. ಭೂಲೋಕಗಳ ಬಳಸಿ ಪ್ರಳಯೋಗ್ನಿಯನ್ನು ಸುರಿಸಿ ವೈರಿಗಳ ಬೆವರಳಿ ಶಿವಶಕ್ತಿಯನ್ನು ಮೆರೆಸಿ. ಫಲಮುಖರ ಮದ ಮುರಿವ ದುರುಳರನು ಸದಬಡವೆ. ಮದಮುಖರ ಮದ ಮುರಿವ ದುರುಳರನು ಸದಬಡವೆ. ಪಿತ ನಿನ್ನ ಪದದೋಣ ಕೇಳೋ, ತಡ ಮಾಡದೆ ಆಜ್ಞೆ ನೀಡೋ. ಪಿತ ನಿನ್ನ ಪದದೋಣ ಕೇಳೋ, ತಡ ಮಾಡದೆ ಆಜ್ಞೆ ನೀಡೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಹರ ಹರ ಶಿವ ಶಿವ ಶಂಭೋ, ಜಯ ಜಯ ಶಿವ ಶಿವ ಶಂಭೋ. ಶಂಭೋ ಶಿವ ಶಂಭೋ. ಪರಮೇಶ್ವರನಿಗೆ ವಂದಿಸುವೆನು. ಅಪ್ಪಣೆ ಏನು ದೇವ? ವಜ್ರಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ ಮಹೇಶ್ವರ, ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಮಹೇಶ್ವರ,
ಬಾಲೆಂದುದರ ನನಗಿರುವ ಮಹತ್ತರವಾದ ಕಾರ್ಯವಾವುದು. ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಿಂದ ತಿಳಿದು ಈ ಸುಂದರವಾದ ದಿವ್ಯ ವಜ್ರ ಶಿರಾಗ್ರ ಭಾಗದಲ್ಲಿ ನಿಂತಿರಲು ಭಯ ಭಯವೆಲ್ಲಿಂದ ಬಂತು ಪರಮೇಶ್ವರ? ಸ್ತಬ್ಧನಾಗು ವೀರಭದ್ರ. ಕಗ್ಗಲಿನಂತ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪಿಸು. ನಿನ್ನ ಅರುಣೋಭವ್ಯ ಕಣ್ಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವರ ನೋಟದಿಂದ ಮಹೇಂದ್ರಾದಿ ದೇವತೆಗಳು ಐರಾವತದ ಮೇಲೆ ದೆಸಗೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಲಾಲದಿಂದ ಶೋಭಿಪುದ ಕುಂಭವು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಬಡಿದಂತೆ ಬ್ರಹ್ಮಾಂಡಗಳು ಹಾಳಾಗುತ್ತವೆ. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಗೋರ್ಜಟಿ ಓದೋರಿಂದ ಬಂದಿತು ದುರ್ಭೇದ ಶಿವಭಕ್ತಿಗೆ. ಸ್ವಾಮಿಯೇ, ಶರಣ ಶಕ್ತಿಯನ್ನು ಹಿಂದಕ್ಕೆ ಒತ್ತಿ ಮರಣದ ಮೃತ್ಯು ದೇವತೆಯನ್ನು ಬಯಸುತ್ತಿರುವ ಆ ಮದೋನ್ಮತ್ತನಾರು ಅವನನ್ನು ನೆನೆಸಿಕೊಂಡರೆ ಅವನ ಮಲಿನವಾದ ರಕ್ತವನ್ನು ಡಾಕಿರಿ ಎನಿಸುತ್ತದೆ. ಆ ಹೆಮ್ಮಾರಿ ಮದಾಂಧನ ಹೆಸರೇ ದಕ್ಷಪತಿ ಎಂದು. ದಕ್ಷ ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳೇ ಬೇಡ ವೀರಭದ್ರ. ತನ್ನ ಗುರುವಾದ ಭೃಗುದೇವನೊಂದಿಗೆ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ದಕ್ಷ ಯಜ್ಞ ಮಹೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ನನಗೆ ಅನುಜ್ಞೆಯನ್ನು ಕೊಡಬೇಕೆಂದು ವಿಜಯೀ ಭವ. ಕುಮಾರ ನಂದೀಶ್ವರ, ವೀರೇಶನಿಗೆ ಸಹಾಯಕನಾಗಿ ಹೋಗಿ ಬಾ. ಅಪ್ಪಣೆ ದೇವ. ರಣರಂಗದೋಳ್ ದಕ್ಷನ ಶಿರವ, ರಣರಂಗದೋಳ್ ದಕ್ಷನ ಶಿರವ ಅಡಿಗಡಿದು ವಿಜಯ ಲಕ್ಷ್ಮಿಯ ಕರವ ಪಿಡಿವೆ. ದೊಡಿದೊಡಿದು ಒಯ್ದಾಡುವೆ, ದೊಡಿದೊಡಿದು ಒಯ್ದಾಡುವೆ. ಪಡಿಪದಡ ಎಂದಳಿ ತುಳಿ ತುಳಿದು ಬಂದಿತ ಶಿರವ. ಹರಿದು ಬರುವೆನೋ ಭರತಿ ದಕ್ಷ ಶಿರವ ಹರಿದು ಬರುವೆನೋ, ದಕ್ಷ ಶಿರವ ಲಕ್ಷೆಯಿಂದ ಹರಿದು ಬರುವೆನೋ, ದಕ್ಷ ಶಿರವ ಲಕ್ಷೆಯಿಂದ ಹರಿದು ಬರುವೆನೋ, ಭರತಿ ದಕ್ಷ ಶಿರವ ಹರಿದು ಬರುವೆನೋ. ಲೆಕ್ಕಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ, ಲೆಕ್ಕಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ ಬಲವ ಮುರಿದು ಶಿರವ ಬರಿದು ಧರಣಿ ಕುಳಿತು ಬರುವೆನೋ, ಬಲವ ಮುರಿದು ಶಿರವ ಬರಿದು ಧರಣಿ ಕುಳಿತು ಬರುವೆನೋ, ಬರದಿ ಹೋಗಿ ದಕ್ಷ ಶಿರವ ಹರಿದು ಬರುವೆನೋ, ಹರಿದು ಬರುವೆನೋ, ಹರಿದು ಬರುವೆನೋ. ಪರಮೇಶ್ವರನ ಜಟಾಜೂಟಾಗ್ರ ಭಾಗದಿಂದ ಇಳಿದು ಸುಂದರವಾದ ಸುವರ್ಣಾದ್ಯ ದಟ್ಟಾದ ತಪ್ಪಲನ್ನು ಕಳೆದು ಬಂದಿದ್ದಾಯಿತು ಎಂದು ಅಲ್ಲಿ ಕಾಣುವುದೇ ದುರ್ಜಟಿಯ ನೇತ್ರಾಗ್ನಿ. ಮಧ್ಯದಲ್ಲಿ ಪ್ರಜ್ವಲಿಸುವ ಕಾಲಾಗ್ನಿಯ ಕಿಡಿಯದಂತೆ ಪ್ರಳಯ ರುದ್ರನ ಪದವಿಘಾತಕ್ಕೆ ಸಿಕ್ಕಿ ಭೋ ಎಂದು ಘೋಷಿಸುತ್ತಿರುವ ಕರ್ಮದ ಆತ್ಮರಾಶಿಯಂತೆ ಕವಕವಿಸುತ್ತಿರುವುದಾ ದಕ್ಷಲೋಕ. ಹೌದು ಕುಮಾರ. ರವರವಾದಿ ಕುಂಬಿಪಾತಕಿ ನರಕಗಳಲ್ಲಿ ಯಮಧರ್ಮನು ಪಾಪಾತ್ಮಕರನ್ನು ಬಂಧಿಸಲು ಪ್ರತಿಷ್ಠೆ ಮಾಡಿದ ಅಗ್ನಿ ಜ್ವಾಲಿಯಂತೆ ಕವಕವಿಸುತ್ತಿರುವುದು ಆ ದಕ್ಷಲೋಕದ ಯಜ್ಞಶಾಲೆ. ಆ ದಕ್ಷಲೋಕವನ್ನು ಹೊಕ್ಕು ಶಿವಾನುಗ್ರಹದಿಂದ ಪ್ರತಿಪಿಸಿಕೊಳ್ಳೋಣ. ನಡೆ ಸಹೋದರ. ಹೇ ಕುಮಾರ. ಲೆಕ್ಕಿಸದೆ ಮೆರವ ಯಜ್ಞ ಶಾಲೆಯನ್ನು ಬಂಧಿಸಿ, ಲೆಕ್ಕಿಸದೆ ಮೆರವ ಯಜ್ಞ ಶಾಲೆಯನ್ನು
ನೆಲ್ಲು ಕುಮಾರ, ಸ್ತಬ್ಧರಾಗು. ಎಲೈ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಅಸುಳಿಯಂತೆ ಕಾಣುತ್ತಿರುವೆ. ನೀನಾರು ಬಾಲಕ? ನಿನಗೇಕೆ ಆ ಸುವೇಗದ ವಿಚಾರ? ಸಾಕು, ಬಾಯಿ ಮುಚ್ಚು. ಅಧಾವನಿಷ್ಠುರವಾದ ಮಾತುಗಳು ನಿನ್ನವು. ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತದು, ತಂದೆಯು ಸಮಾಧಿಯಲ್ಲಿ ಕುಳಿತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ ಮರವನ್ನು ತರಿದು ರಂಬೆಯ ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿ ಹೋದ ಬಂಡ, ನಿನ್ನಂತಹ ಹೃದಯಹೀನರಿಗಿಲ್ಲ ಈ ಯಜ್ಞದಲ್ಲಿ ಸ್ಥಳ. ಹೊರಡು. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ, ಯಾರಿಂದ ಯಾರಿಗೆ ಪ್ರಾಯಶ್ಚಿತ್ತ? ನಿನ್ನನ್ನು ನನ್ನ ಯಜ್ಞ ದೇವಿಗೆ ಅವಿರ್ಭಾಗವನ್ನಾಗಿ ಮಾಡುವೆನು. ಈ ದುರಧೀರನ ಮುಂಗಡೆಯಲ್ಲಿ ನಿನ್ನ ದಿಟ್ಟತನವೇ. ಭೃಗು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ ಮಾಡು. ನಂದೀಶ್ವರ, ದಕ್ಷ ಪೂಜ್ಯನ ಗಾತ್ರ ನಂದೀಶ್ವರ, ಇದು ನಿನ್ನನ್ನು ನಿನ್ನ ಸುತ್ತುಕೊಂಡಿರುವ ಈ ಶಿವಗಣಗಳನ್ನು ಈ ನನ್ನ ಹೆಜ್ಜೆ ಭೂಮಿಗೆ ಅವಿರ್ಭಾಗವನ್ನಾಗಿ ಮಾಡುವೆನು. ಇದರಾಗು ದಕ್ಷ ಬ್ರಹ್ಮ. ವೀರಭದ್ರ, ದಿಗ್ಬಂಧಕ, ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೋಪದಲ್ಲಿ ಬಿದ್ದಿರುವ ನಿನ್ನ ಗರ್ವದ ಬೇರನ್ನು ಕಿತ್ತುಗೆಲ್ಲಿ ಬಂದಿರುವ ಈ ವೀರಾಜ್ಞನಿಗೆ ನಿನ್ನ ಯಜ್ಞದ ವಿರ್ಭಾಗವನ್ನು ಒಪ್ಪಿಸಿ ಶರಣೆಂದು ಮಣಿವೆಯೋ ಹಾಳವನ್ನು ನೇಗುವೆಯೋ? ಭಲೆ ಭಲೆ ವೀರಭದ್ರ, ನೀನು ವೀರಾಗ್ರಣಿ ಎಂಬುದು ನಿನ್ನ ಬಳ್ಳು ಪುರುಷಕ್ತಿಗಳಿಂದಲೇ ತಿಳಿಯುತ್ತಿರುವುದು. ಕಾಲ ಭೈರವಿಯ ಪರಮಾಂಡದೊಳು ತಿರುದುಂಬುವ ವರ ಭಿಕ್ಷುಕನ ಪುತ್ರ ಆಹ್ವಾನವಿಲ್ಲದೆ ಬಂದು ಚೀರಾಡುತ್ತಿರುವ ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವನೇ ಎಚ್ಚರ. ದಕ್ಷ, ದುಷ್ಟರನ್ನು ಶಿಕ್ಷಿಸುತ್ತಾ ಶಿಷ್ಟರನ್ನು ಪರಿಪಾಲಿಸುತ್ತಾ ಸ್ವೇಚ್ಛಾವಿಹಾರಿಯಾಗಿ ಸಂಚರಿಸುತ್ತಿರುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತ ಅವಿವೇಕಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಬದಲು ನಿನ್ನ ರಂಡವು ಚೆಂಡಾಡುವುದನ್ನು ಉಳಿಸಿಕೋ. ವೀರೇಶ, ದಕ್ಷ, ಕಾಲರುದ್ರನನ್ನು ಹೆಜ್ಜದ ಕುರಿಯಂತೆ ಕಟ್ಟಿ ಕರ್ಪೂರದ ಹುರಿಯಂತೆ ಮಾಡಲು ಹೂಡಿರುವ ಈ ಮಹಾಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನವೇರಬೇಕು. ಭಿಕ್ಷುಕನ ಮಗನೇ, ದಕ್ಷ, ಅಳಿಯುವುದು ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರಾಗಿ ಹಿಂದಿರುಗು. ಅದು ಮೃತ್ಯುವಿನ ಗಾಂಧಿಕತನದ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ನಿನ್ನ ಅಧಿದೈವವೇ ಆದ ಭೈರವಿಯ ಕಣ್ಗಿಡಿಯುತ್ತೆ ಪ್ರಜ್ವಲಿಸುತ್ತಿರುವ ಈ ಪ್ರಾಣಿಯ ರುದ್ರನ ಖಡ್ಗಕ್ಕೆ ಆಹುತಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ. ವೀರಭದ್ರ, ದಕ್ಷ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಯಮರಾಜನಿಲ್ಲ. ನಾನು ಬಂದ ಕಾರ್ಯವನ್ನು ನೆರವೇರಿಸುವುದು. ಬೇಗ ಪ್ರತ್ಯಕ್ಷನಾಗು. ವೀರೇಶ, ನಿನ್ನ ಸಾಹಸಕ್ಕೆ ಮೆಚ್ಚಿದೆನು. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ. ಪರಮೇಶ್ವರ, ನನ್ನ 32 ಆಯುಧಗಳ ರಭಸಕ್ಕೆ ಬಲಿಯಾದ ಈ ದಕ್ಷ ಬ್ರಹ್ಮನ ಶಿರಸ್ಸು ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿ ಆಯಿತು. ಬ್ರಹ್ಮದೇವ,
ಪರಮೇಶ್ವರ. ಯಜ್ಞದ ಪೂರ್ಣಾವಧಿಗೆ ತಂದಿದ್ದ ಮೇಷದ ಶಿರಸ್ಸಲ್ಲಿ ಅದನ್ನು ತಂದು ಈ ದಕ್ಷ ಬ್ರಹ್ಮನ ರುಂಡಕ್ಕೆ ಸೇರಿಸು. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನನ್ನ ಜಾಮಾತನೆಂದು ತಿಳಿದಿದ್ದರು ನಿನ್ನ ವಿಷಯವಾಗಿ ನಾನು ಮಾಡಿದ ಸರ್ವ ಅಪರಾಧಗಳನ್ನು ಮನ್ನಿಸಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳಬೇಕು. ದಕ್ಷ ಬ್ರಹ್ಮ, ನೀನು ನನ್ನಿಂದಲೇ ಪುನರುಜ್ಜೀವನ ಹೊಂದಿದೆ. ಆದ್ದರಿಂದ ನಿನಗೂ ನನ್ನಷ್ಟೆಯೇ ಪೂಜೆಯುಂಟು. ಇನ್ನು ಮುಂದೆ ಈ ರಾಜಸದ ಅಹಂಕಾರವನ್ನು ತಿಳಿಸಿ ಸುಖವಾಗಿ ಬಾಳು. ಪರಮಾತ್ಮ ಪಾದದಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ಮೆರೆಯುತ್ತಿದ್ದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಕೇಳಿಕೊಳ್ಳುವೆನು ದೇವ. ಭೃಗುದೇವ, ಗುರುವಾದವನಿಗೆ ರಾಜಸದ ಅಹಂಕಾರವಿರಬಾರದು. ಈ ಸತ್ಯವನ್ನು ಅರಿತು ಸುಖಿಯಾಗಿ. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವನಂದಕಾದವಾದ ಯಜ್ಞವನ್ನು ನಾಶ ಮಾಡಿದ ನೀನು ಮುಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡ. ಚೂಡ ಮದನಾಂತಕ ಶೂಲಪಾಣೆ ಸಾಯೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ ಯೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳೆ ಭೂತಾದಿಕ ಪ್ರಮತನಾಥ ಗಿರೀಶ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವವೇದ ಸಾರ ಸದಾ ನಿರ್ವಿಕಾರ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧು ತಾತ ಕಾಶಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಜಯ ಮಂಗಳದಾಯಕ ಹರಿಯೇ ಹರಿ
ಜಯ ಮಂಗಳದಾಯಕ ಹರಿಯೇ ಜಯ ಪಾವನಚಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನಚಾರಿ ಮುರಾರಿ ಜಯ ಮಂಗಳದಾಯಕ